Good morning, everyone. So in the previous class itself, we have started with the second unit's first chapter. Yarane unit's first chapter, that is Introduction to Data Structure, start madidve. And we have seen what actually is a data structure, what is the purpose of data structure. Data structure andre enu, modlige data andre enu, information andre enu annodanna kalutvi. Adadmele, what do you mean by data structure? And what does it is intended for? Data structure edrolog edrolog help aagteti. What is the purpose of using data structure? It is used for arranging the elements in a proper order, storing the elements or data items in the memory in an efficient way. Memory olog data na efficient way olog store madlikke, withdraw madlikke, modifications madlikke, bere bere operations anna perform madlikke, elladukkonu help aagteti. Adra salvagi data structure anna use martivi. And now we'll see the classification of data structure. And remember, it's a guarantee question. Either it will be asked for 10 marks or it will be asked for 5 marks. Most of the time it's been asked for 10 marks. Diagram other, other the explanation other. So it's a, just a minute. So we are going to study about the classification of a data structure. How the data structures have been classified and what are the different examples that come under the different types. Bere bere types so a category olog fall aguvanta data structures so yave bartavu ant heli. Ig already kelondishtana new study madiri in kelondishtana munda study martiru, right? So we'll see the classification of a data structure. Diagram ellarku kanustadala? Yes ma'am. Ma'am, innond solve minimize madu. Innond solve minimize madoda? Is it visible now? Ee kanustada? Minimize madidra? Ma'am, solve madandari ma'am. Okay, so mainly it has been classified into two types. One is primitive data structure and another one is non-primitive data structure. Adan fundamental athwa non-fundamental antanu karitara, but it is called as primitive and non-primitive data structure. What is primitive data structure? These are the data structure which have not been derived from any other data structures. They are fundamental. Avutna naavu machine jothe direct agi interact madlikke bartaiti. They can directly interact with the machines, one thing, and they are definite in their form. Avu enagila combine madila, they have been not formed by combining any other data structures. Bere bere data structures na combine madila, adrindagi avutanna nave enanta kartivi primitive. They are old, modligene exist aglikattiddu, they were existing from many days. So primitive data types, primitive, they exist in their original formats. They have not been formed by combining any other data items. Bere bere data items in a combined made athwa bere idrinda construct madiruvantadalla vandu, and they can directly interact. You can use these data structures directly in the machine instructions. Machine instruction olaga nave en maadabodu manipulation ige
ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಬರ್ತೈತಿ. ದೇ ಕ್ಯಾನ್ ಮಷೀನ್ ಇನ್ಸ್ಟ್ರಕ್ಷನ್ಸ್ ಕ್ಯಾನ್ ಡೈರೆಕ್ಟ್ಲಿ ಆಪರೇಟ್ ಆನ್ ದೀಸ್ ಟೈಪ್ ಆಫ್ ಡೇಟಾ ಸ್ಟ್ರಕ್ಚರ್ಸ್. ಯಾವ ಡೇಟಾ ಸ್ಟ್ರಕ್ಚರ್ಸ್ ಮೇಲೆ ಮಷೀನ್ ಇನ್ಸ್ಟ್ರಕ್ಷನ್ಸ್ ಯಾವುದೇ ರೀತಿಯಾದಂತಹ ಕನ್ವರ್ಷನ್ಸ್ ಅವಶ್ಯಕತೆ ಇಲ್ಲದೆ ಇಂಟರಾಕ್ಟ್ ಮಾಡಬಹುದು, ಆಪರೇಟ್ ಮಾಡಬಹುದು, ಅದನ್ನ ನಾವೇನಂತ ಕರಿತೀವಿ, ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್ ಅಂತ ಹೇಳಿ ಕರಿತೀವಿ. ಅಂಡ್ ನಾನ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್, ಆಸ್ ದ ನೇಮ್ ಇಂಡಿಕೇಟ್ಸ್, ಪ್ರಿಮಿಟಿವ್ ಅಂದ್ರೆ ಹಳೆಯ, ನಾನ್ ಪ್ರಿಮಿಟಿವ್ ದೇ ಹಾವ್ ಬೀನ್ ಕನ್ಸ್ಟ್ರಕ್ಟೆಡ್, ಅವ ಎಕ್ಸಿಸ್ಟ್ ಆಗ್ತಿರ್ಲಿಲ್ಲ, ಅದನ್ನ ಏನ್ ಮಾಡ್ಯಾರ, ಯೂಸರ್ಸ್ ಹಾವ್ ಕನ್ಸ್ಟ್ರಕ್ಟೆಡ್ ದೆಮ್, ದ ಪ್ರೋಗ್ರಾಮರ್ಸ್ ಹಾವ್ ಕನ್ಸ್ಟ್ರಕ್ಟೆಡ್ ದೆಮ್, ದೀಸ್ ಹಾವ್ ಬೀನ್ ಡಿರೈವ್ಡ್ ಫ್ರಮ್ ದ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್. ನಾನ್ ಪ್ರಿಮಿಟಿವ್ ಅಂತಂದ್ರೆ ಏನು, ದೀಸ್ ಆರ್ ದ ಡೇಟಾ ಸ್ಟ್ರಕ್ಚರ್ಸ್ ವಿಚ್ ಹಾವ್ ಬೀನ್ ಡಿರೈವ್ಡ್ ಫ್ರಮ್ ದ ಪ್ರಿಮಿಟಿವ್, ಈಗ ಇದ್ದಿದ್ರಿಂದ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅಥವಾ ಎರಡು ಮೂರನ್ನ ಕಂಬೈನ್ ಮಾಡಿ ಈ ರೀತಿಯಾಗಿ ಹೊಸ ಡೇಟಾ ಸ್ಟ್ರಕ್ಚರ್ಸ್ ನ ಏನು ಕನ್ಸ್ಟ್ರಕ್ಟ್ ಮಾಡಲ್ಲ, ಆ ಡೇಟಾ ಸ್ಟ್ರಕ್ಚರ್ಸ್ ಗೆ ನಾವೇನಂತ ಕರಿತೀವಿ, ನಾನ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್ ಅಂತ ಹೇಳಿ ಕರಿತೀವಿ. ಅಂಡ್ ಆನ್ ದೀಸ್ ನಾನ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್ ದ ಮಷೀನ್ ಇನ್ಸ್ಟ್ರಕ್ಷನ್ಸ್ ಕೆನಾಟ್ ಡೈರೆಕ್ಟ್ಲಿ ಆಪರೇಟ್, ಯೂತರ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಬರಂಗಿಲ್ಲ ಡೈರೆಕ್ಟ್ ಆಗಿ ಮಷೀನ್ ಇನ್ಸ್ಟ್ರಕ್ಷನ್ ಗೆ. ಫಾರ್ ದಟ್ ಯು ನೀಡ್ ಟು ಗೋ ಫಾರ್ ದ ಕನ್ವರ್ಷನ್ಸ್. ಅದಕ್ಕೆ ಏನಂತ ಕರಿತಾರೆ, ನಾನ್ ಪ್ರಿಮಿಟಿವ್ ಅಂತ ಕರಿತಾರೆ. ಪ್ರಿಮಿಟಿವ್ ಮೀನ್ಸ್ ದೇ ಆರ್ ಬೇಸಿಕ್ ಡೇಟಾ ಟೈಪ್ಸ್, ದೇ ಆರ್ ಬೇಸಿಕ್ ಡೇಟಾ ಸ್ಟ್ರಕ್ಚರ್ಸ್, ಅಂಡ್ ಮಷೀನ್ ಇನ್ಸ್ಟ್ರಕ್ಷನ್ಸ್ ಕ್ಯಾನ್ ಡೈರೆಕ್ಟ್ಲಿ ಆಪರೇಟ್ ಆನ್ ದೆಮ್, ದೇ ಕ್ಯಾನ್ ಈಸಿಲಿ ಮ್ಯಾನಿಪುಲೇಟ್ ಮಾಡಿಫೈ ದೋಸ್ ಡೇಟಾ ಸ್ಟ್ರಕ್ಚರ್ಸ್. ವೆರ್ ಆಸ್ ನಾನ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ ಮೀನ್ಸ್ ದೀಸ್ ಆರ್ ದ ಡೇಟಾ ಸ್ಟ್ರಕ್ಚರ್ಸ್ ದಟ್ ಹಾವ್ ಬೀನ್ ಡಿರೈವ್ಡ್ ಫ್ರಮ್ ದ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ಸ್, ಅಂಡ್ ಆನ್ ದೀಸ್ ದ ಮಷೀನ್ ಇನ್ಸ್ಟ್ರಕ್ಷನ್ಸ್ ಕೆನಾಟ್ ಆಪರೇಟ್ ಆರ್ ಕೆನಾಟ್ ಮಾಡಿಫೈ ದೀಸ್ ಡೇಟಾ ಸ್ಟ್ರಕ್ಚರ್ಸ್ ಡೈರೆಕ್ಟ್ಲಿ. ಅದನ್ನ ಮ್ಯಾನಿಪುಲೇಟ್ ಮಾಡ್ಬೇಕು, ಮಾಡಿಫೈ ಮಾಡ್ಬೇಕು, ಏನಾದ್ರೂ ಚೇಂಜಸ್ ಮಾಡ್ಬೇಕು ಅಂತಂದ್ರೆ ಕನ್ವರ್ಷನ್ಸ್ ದ ಅವಶ್ಯಕತೆ ಅಥವಾ ಇಂಟರ್ಮೀಡಿಯೇಟ್ ದ ಅವಶ್ಯಕತೆ ಇರ್ತೈತಿ. ಇಸ್ ಇಟ್ ಕ್ಲಿಯರ್, ಪ್ರಿಮಿಟಿವ್ ಅಂಡ್ ನಾನ್ ಪ್ರಿಮಿಟಿವ್? ಎಸ್ ಮ್ಯಾಮ್. ಪ್ರಿಮಿಟಿವ್ ಅಂಡ್ ನಾನ್ ಪ್ರಿಮಿಟಿವ್ ಕ್ಲಿಯರ್ ಆಯ್ತು ಎಲ್ಲಾರ್ಗೂ? ಎಸ್ ಮ್ಯಾಮ್. ಓಕೆ, ನೆಕ್ಸ್ಟ್. ಸೊ ದೀಸ್ ಆರ್ ದ ಎಕ್ಸಾಂಪಲ್ಸ್ ಆಫ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್. ಇಲ್ಲಿ ಕಾಣಿಸ್ಲಿಕ್ಕೆ ನೋಡ್ರಿ, ಇಂಟೀಜರ್, ಫ್ಲೋಟಿಂಗ್ ಪಾಯಿಂಟ್, ಕ್ಯಾರೆಕ್ಟರ್, ಡಬಲ್ ಅಂಡ್ ಪಾಯಿಂಟರ್ಸ್, ದೀಸ್ ಆರ್ ದ ಎಕ್ಸಾಂಪಲ್ಸ್ ಆಫ್ ಪ್ರಿಮಿಟಿವ್ ಡೇಟಾ ಟೈಪ್. ಇಂಟೀಜರ್ ಯು ನೋ ವಿಚ್ ಆರ್ ಇನ್ ಹೋಲ್ ಫಾರ್ಮ್. ಪ್ರಿಮಿಟಿವ್ ಅಂತಂದ್ರೆ ಇದ್ರೊಳ ಇಂಟೀಜರ್ ಅಂತಂದ್ರೆ ಏನು, ದ ನಂಬರ್ಸ್ ವಿಚ್ ಆರ್ ಹೋಲ್, which can be counted, which can be counted, which are whole, which does not contain any fractional part. ಯಾವುದೇ ರೀತಿಯಾದಂತಹ fractional part ಇರಂಗಿಲ್ಲ, ಅದನ್ನ ನಾವೇನಂತ ಕರಿತೀವಿ, it is being called as the integer data structure. A logical variable, sorry, a countable object which are complete quantities, which are finite. Finite ಅದಾವು, complete ಅದಾವು, ಅಂತ ಐಟಮ್ ಅಂತ ಎಂಟಿಟಿನ ನಾವೇನಂತ ಕರಿತೀವಿ, ಇಂಟೀಜರ್ ಅಂತ ಕರಿತೀವಿ. ದೆನ್ ಕಮ್ಸ್ ಫ್ಲೋಟಿಂಗ್ ಪಾಯಿಂಟ್ ಅಂಡ್ ಡಬಲ್. ದೀಸ್ ಆರ್ ದ ಎಲಿಮೆಂಟ್ಸ್ ಆರ್ ದ ಐಟಮ್ಸ್ ವಿಚ್ ಆರ್ ಹ್ಯಾವಿಂಗ್ ಫ್ರಾಕ್ಷನಲ್ ಪಾರ್ಟ್ಸ್. ಯಾವಾಗ ಫ್ರಾಕ್ಷನಲ್ ಪಾರ್ಟ್ ಇರ್ತೈತಿ, ಇದನ್ನ ರಿಯಲ್ ಅಂತಾನು ಕರೀತಾರ ಅಥವಾ ಫ್ಲೋಟಿಂಗ್ ಪಾಯಿಂಟ್ ಅಂತಾನು ಕರೀತಾರ. ದೀಸ್ ಟೂ ವಿಲ್ ಬಿ ಕನ್ಸಿಡರ್ಡ್ ಆಸ್ ಸಿಂಗಲ್. ಈ ಫ್ಲೋಟಿಂಗ್ ಪಾಯಿಂಟ್ ಡಬಲ್ ಅನ್ನ ಒಂದೇ ಅಂತ ಹೇಳಿ ಕನ್ಸಿಡರ್ ಮಾಡ್ತೇವೆ. ಕೆಲವೊಂದಿಷ್ಟು ಟೆಕ್ಸ್ಟ್ ಬುಕ್ ಒಳಗೆ ಇವೆರಡನ್ನು ಬೇರೆ ಬೇರೆ ಕೊಟ್ಟಿಲ್ಲ, ಕೆಲವೊಂದಿಷ್ಟು ಟೆಕ್ಸ್ಟ್ ಬುಕ್ ಒಳಗೆ ಸಪರೇಟ್ ಆಗಿ ಕೊಟ್ಟಾರ, ರೈಟ್? ಸೊ ದೀಸ್ ಆರ್ ನಥಿಂಗ್ ಬಟ್ ದ ಎಲಿಮೆಂಟ್ಸ್ ಆರ್ ದ ಡೇಟಾ ಐಟಮ್ಸ್ ದಟ್ ಹ್ಯಾಸ್ ಬೀನ್ ಎಂಬೆಡೆಡ್, ವಿಚ್ ಹ್ಯಾಸ್ ಬೀನ್ ಕಂಬೈನ್ಡ್ ವಿತ್ ಪಾಯಿಂಟ್, ವಿಚ್ ಈಸ್ ಕಾಲ್ಡ್ ಆಸ್ ಡೆಸಿಮಲ್ ಅಂತ ಕರಿತೇವಲ್ಲ ನಾವು. ನೀವು ಬರಿಬೇಕಾದ್ರೆ ಯಾವ ರೀತಿ ಬರಿತೀರಿ ನಂಬರ್ಸ್ ಅನ್ನ? 28.7. This is what is called as a floating point number or a real number, because it is being combined with a number, is being combined with a decimal point, which is having a decimal point, and followed by that decimal point you will be having a fractional part. Fractional part compulsory ant irangilla, irabahudu athwa illade irabahudu. Nan illi bardi nodri 28.7, or it may be 30.0 ಅಂದ್ರೂ ಒಂದೇ, ಅಥವಾ ನಾವು ಬರೀ 30 ಅಂತಾನು ಬರಿಬಹುದು, ರೈಟ್? ಸೊ ಈ ರೀತಿಯಾದಂತಹ ನಂಬರ್ಸ್ ಅನ್ನ ನಾವೇನಂತೀವಿ, ರಿಯಲ್, ಫ್ಲೋಟಿಂಗ್ ಪಾಯಿಂಟ್, ಆರ್ ದೇ ಆರ್ ಕಾಲ್ಡ್ ಆಸ್ ಡಬಲ್.
all are considered as a single type only. One day data structure on the consider matter. Data type would have very, very good to be a country out of storage space. H. Kadimati. Other data structure, double floating point, or it is also called as real. All are same and they are treated as a single data structure. And next you have is character. Character means it is nothing but the characters, alphabets, which is having alphabets. You consider, for example, ಒಬ್ಬ ಪರ್ಸನ್ ಅನ್ನ ಕ್ಯಾರೆಕ್ಟರಿಸ್ಟಿಕ್ಸ್, ಒಬ್ಬ ಪರ್ಸನ್ ಅನ್ನ ಹೆಸರು, ಒಂದು ಫ್ಲವರ್ ಹೆಸರು, ಇವತ್ತನ್ನೆಲ್ಲ ಮೆನ್ಷನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ನಮಗೆ ಹೋಲ್ ನಂಬರ್ಸ್ ಅಥವಾ ಡೆಸಿಮಲ್ ನಂಬರ್ಸ್ ಅವಶ್ಯಕತೆ ಇರಂಗಿಲ್ಲ. ಫಾರ್ ದಟ್ ಯು ರಿಕ್ವೈರ್ ದ ಕ್ಯಾರೆಕ್ಟರ್ಸ್, ಬುಕ್ ಹೆಸರು, ಕಲರ್ ಹೆಸರು, ಒಬ್ಬ ಮನುಷ್ಯನ ಹೆಸರು ಅಥವಾ ಅವನ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನ ಡಿಫೈನ್ ಮಾಡ್ಬೇಕಾಗಿತ್ತು. ಫಾರ್ ಆಲ್ ದಿಸ್ ಯು ರಿಕ್ವೈರ್ ಡಿಫ್ರೆಂಟ್ ಡೇಟಾ ಸ್ಟ್ರಕ್ಚರ್. And that different data structure is nothing but a character, which is going to make use of the alphabets. Character na yav riti represent martevi with the help of alphabets you are going to use. Adanne now character antanadru karibodu athwa string antanadru karibodu. Onde ittu antandre character antevi, multiple iddu antandre it is called as string, right? And along with this, ಈ ಟೆಕ್ಸ್ಟ್ ಬುಕ್ ನಾಗ ಮೆನ್ಷನ್ ಮಾಡಿಲ್ಲ, ನಾನು ನಿಮ್ಗೆ ನೋಟ್ಸ್ ಕೊಡ್ತೀನಿಲ್ಲ ಅದ್ರೊಳಗದ, ಬಿಕಾಸ್ ರಾಜೇಶ್ ಹೊಂಗಲ್ ನಿಮ್ಗೆ ರೆಫರೆನ್ಸಿಗೆ ರಾಜೇಶ್ ಹೊಂಗಲ್ನು ಕೊಟ್ಟಾರ, ಇದನ್ನು ಕೊಟ್ಟಾರ, ಎರಡ್ ಮೂರು ಟೆಕ್ಸ್ಟ್ ಬುಕ್ಸ್ ಇದಾವು. ಒಂದು ಟೆಕ್ಸ್ಟ್ ಬುಕ್ ಒಳಗಡೆಗೆ ಫ್ಲೋಟಿಂಗ್ ಪಾಯಿಂಟ್ ಡಬಲ್ ಅನ್ನ ಒಂದೇ ಅಂತ ಕನ್ಸಿಡರ್ ಮಾಡ್ಯಾರ. ಅಂಡ್ ಅಲಾಂಗ್ ವಿತ್ ದಿಸ್ ದೇ ಹವ್ ಗಿವನ್ ಒನ್ ಮೋರ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ ಎಕ್ಸಾಂಪಲ್, ವಿಚ್ ಈಸ್ ಕಾಲ್ಡ್ ಆಸ್ ಲಾಜಿಕಲ್ ಡೇಟಾ ಐಟಮ್ ಅಂತ ಕರೀತಾರೆ. ಬೂಲಿಯನ್ ಟೈಪ್ ವಿಚ್ ಕ್ಯಾನ್ ಹೋಲ್ಡ್ ಓನ್ಲಿ ಟೂ ವ್ಯಾಲ್ಯೂಸ್, ಐದರ್ ಟ್ರೂ ಆರ್ ಫಾಲ್ಸ್. ಲಾಜಿಕಲ್ ಡೇಟಾ ಐಟಮ್ ಅಥವಾ ಬೂಲಿಯನ್ ಅಂತ ಕರಿತೇವೆ ನಾವು. ಇಟ್ ಈಸ್ ಕಾಲ್ಡ್ ಆಸ್ ಬೂಲಿಯನ್, BOOLEAN, ಬೂಲಿಯನ್ ಆರ್ ಲಾಜಿಕಲ್ ಡೇಟಾ ಐಟಮ್, ವಿಚ್ ಈಸ್ ಯೂಸ್ಡ್ ಫಾರ್ ರಿಪ್ರೆಸೆಂಟಿಂಗ್ ದ ಲಾಜಿಕಲ್ ವ್ಯಾಲ್ಯೂಸ್. ಅದನ್ನ ಟ್ರೂ ಅಥವಾ ಫಾಲ್ಸ್ ಅಂತ ಹೇಳಿ ರಿಪ್ರೆಸೆಂಟ್ ಮಾಡ್ತೀವಿ. ಒನ್ ಮತ್ತು ಝೀರೋದಿಂದ ರಿಪ್ರೆಸೆಂಟ್ ಮಾಡ್ತಾರೆ. ಝೀರೋ ಮೀನ್ಸ್ ಫಾಲ್ಸ್, ಒನ್ ಮೀನ್ಸ್ ಟ್ರೂ. ಇಟ್ ಕ್ಯಾನ್ ಓನ್ಲಿ ಹೋಲ್ಡ್ ದೀಸ್ ಟೂ ವ್ಯಾಲ್ಯೂಸ್. ಬೂಲಿಯನ್ ಅನ್ನ ರಿಪ್ರೆಸೆಂಟ್ ಮಾಡ್ಬೇಕಾದ್ರೆ ಐದರ್ ಟಿ ಎಫ್ ಆರ್ ಯು ಆರ್ ಗೋಯಿಂಗ್ ಟು ಯೂಸ್ ಝೀರೋ ಅಂಡ್ ಒನ್. ಇಟ್ ಈಸ್ ಆಲ್ಸೋ ಕನ್ಸಿಡರ್ಡ್ ಆಸ್ ಅ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್. ಅಂಡ್ ದೆನ್ ಪಾಯಿಂಟರ್. ಪಾಯಿಂಟರ್ ಗೆ ತಂದೆ ಆದಂತ ಡೇಟಾ ಟೈಪ್ ಇಲ್ಲ, ನಾವು ಅದನ್ನ ಬೇರೆ ಯಾವ್ದ್ರಿಂದನು ಕನ್ಸ್ಟ್ರಕ್ಟ್ ಮಾಡಂಗಿಲ್ಲ, ಬಟ್ ತಂದ ಸ್ವಂತ ಡೇಟಾ ಟೈಪ್ ಇಲ್ಲ, ಯಾವ್ದನ್ನ ಅಡ್ರೆಸ್ ಹೋಲ್ಡ್ ಮಾಡ್ತೈತಿ ಅದು. ಸೊ ಪಾಯಿಂಟರ್ ಈಸ್ ಆಲ್ಸೋ ಅ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್. ಅಂಡ್ ಅಬೌಟ್ ದ ಪಾಯಿಂಟರ್ ಐ ಡೋಂಟ್ ಥಿಂಕ್ ಐ ನೀಡ್ ಟು ರಿಪೀಟ್. ಪಾಯಿಂಟರ್ ಈಸ್ ನಥಿಂಗ್ ಬಟ್ ಅ ವೇರಿಯೇಬಲ್ ವಿಚ್ ಹೋಲ್ಡ್ಸ್ ಅಡ್ರೆಸ್ ಆಫ್ ಅನದರ್ ವೇರಿಯೇಬಲ್. ಇಟ್ ಈಸ್ ಯೂಸ್ಡ್ ಫಾರ್ ಸ್ಟೋರಿಂಗ್ ದ ಮೆಮರಿ ಲೊಕೇಶನ್. ಅಡ್ರೆಸ್ ಆಫ್ ಮೆಮರಿ ಲೊಕೇಶನ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ನಾವೇನ್ ಡೇಟಾ ಐಟಮ್ ಅನ್ನ ತಗೊಂತೀವಿ ಅದಕ್ಕೆ ಏನಂತ ಕರಿತೀವಿ, ಇಟ್ ಈಸ್ ಕಾಲ್ಡ್ ಆಸ್ ಪಾಯಿಂಟರ್. ದ ಡೇಟಾ ಐಟಮ್ ವಿಚ್ ಈಸ್ ಯೂಸ್ಡ್ ಫಾರ್ ಸ್ಟೋರಿಂಗ್ ಓರ್ ವಿಚ್ ಈಸ್ ಯೂಸ್ಡ್ ಫಾರ್ ಮೇಂಟೈನಿಂಗ್ ದ ಅಡ್ರೆಸ್ ಆಫ್ ಮೆಮರಿ ಲೊಕೇಶನ್, ದಟ್ ಐಟಮ್ ಈಸ್ ಕಾಲ್ಡ್ ಆಸ್ ಪಾಯಿಂಟರ್. ಅದಕ್ಕೆ ನಾವೇನಂತ ಕರಿತೀವಿ, ಪಾಯಿಂಟರ್ ಅಂತ ಕರಿತೀವಿ. ಸೊ ದೀಸ್ ಆರ್ ಆಲ್ ದ ಎಕ್ಸಾಂಪಲ್ಸ್ ಆಫ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್. ಇವೆಲ್ಲ ಏನು primitive data structure the examples. And next you have non primitive. Non primitive ulo matte classifications idav, sub classifications, as you can see in the diagram. Non primitive, non primitive andre eno, the data structure which is derived from primitive and which cannot be manipulated directly by the machine instructions. And that non primitive data type has again been divided into two types. One is linear and another one is non linear. Linear andre eno, linear equations anta kalthiri. What is linear? What is the meaning of linear? Yes, what is the meaning of linear? General meaning of linear. Linear andre eno? State
right. So this is linear, sequential. One admele one iruvantadanna navenantevi linear anta helikarithevi. It is called as a linear. In the same way, a data structure which arranges the data items one after the other in a sequential manner. Yavudu data items na sequentially andra one admele one ante arrange martaiti adanna navenanta karithevi linear data structure ant heli karithevi. That means ig nodri idu one element, this is one data element. ಇದ್ರ ಮ್ಯಾಲ್ ಬಂದಿರ್ತೈತಿ, ಇದ್ರ ಕೆಳಗ್ ಬಂದಿರ್ತೈತಿ. ಇದನ್ನೇನಂತ ಕರಿತೀವಿ, ಪ್ರಿಡೆಸೆಸರ್ ಅಂತ ಕರಿತೀವಿ. ಹಿಂದಿಂದ ಐ ಹೋಪ್ ಯು ಆಲ್ ನೋ ಪ್ರಿಡೆಸೆಸರ್ ಅಂಡ್ ಸಕ್ಸೆಸರ್ ಹೈರಾರ್ಚಿಕಲ್ ರಿಪ್ರೆಸೆಂಟೇಷನ್ಸ್ ಒಳಗೆ ಯೂಸ್ ಮಾಡುವಂತ ಟರ್ಮಿನಾಲಜೀಸ್. ಒಂದ್ ಎಲಿಮೆಂಟಿಗೆ ಒಂದು ಪ್ರಿಡೆಸೆಸರ್ ಇರ್ತೈತಿ, ಒಂದು ಸಕ್ಸೆಸರ್ ಇರ್ತೈತಿ. ಅಂದ್ರೆ ನನ್ಕಿಂತ ಮ್ಯಾಲ ಒಬ್ಬವ್ ಇರ್ತಾನ, ನನ್ ಕೆಳಗಡೆಗೆ ಒಂದ್ ಎಲಿಮೆಂಟ್ ಇರ್ತೈತಿ. ಸೊ ಈ ಫಾರ್ಮ್ಯಾಟ್ ಒಳಗ ನಾವೇನ್ ಡೇಟಾ ಎಲಿಮೆಂಟ್ಸ್ ಅನ್ನ ಅರೇಂಜ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೇವಲ್ಲ ಡೇಟಾ ಸ್ಟ್ರಕ್ಚರ್, ದಟ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಸಿಕ್ವೆನ್ಶಿಯಲ್, ದಟ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಅದನ್ನ ನಾವೇನಂತ ಕರಿತೀವಿ, ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಹೇಳಿ ಕರಿತೇವೆ. In this type of data structure, there will be only one successor and one predecessor. Andre adjacent, ondr kelag ondu, ondr kelag ondu, idr kelag mattondu, idr kelag mattondu, ee rithi sequential format naga arrange madirtara. Adanna nave enta kartivi, linear anta kartivi. Non linear, zigzag, heng bek hang. Okay, mal ibru kelag obne, idr kelag more elements irbodu. ಅಂದ್ರೆ ಕಂಪಲ್ಸರಿ ಒಬ್ನೇ ಸಕ್ಸೆಸರು ಒಬ್ನೇ ಪ್ರಿಡೆಸೆಸರು ಇರ್ಬೇಕನ್ನುವಂತ ಯಾವುದೇ ಕಂಪಲ್ಸರಿ ಇರಂಗಿಲ್ಲ. ಸೊ ಅದಕ್ಕೆ ನಾವೇನಂತೇವಿ, ಮೇಲ್ಗಡೆಗೆ ಒಬ್ರು ಇರ್ಬೋದು, ಅದ್ರ ಕೆಳಗಡೆಗೆ ಮಲ್ಟಿಪಲ್ ಎಲಿಮೆಂಟ್ಸ್. ಸಕ್ಸೆಸರು ಪ್ರಿಡೆಸೆಸರ್ ನಂಬರ್ಸ್ ಏನಿರ್ತಾವಲ್ಲ ಚೇಂಜ್ ಇರ್ತಾವ. ಒಬ್ಬ ಪ್ರಿಡೆಸೆಸರು ಮೋರ್ ದೆನ್ ಒನ್ ಸಕ್ಸೆಸರ್ ವಿಚ್ ಆರ್ ನಾಟ್ ಅರೇಂಜ್ಡ್ ಸಿಕ್ವೆನ್ಶಿಯಲಿ ಲಾಜಿಕಲಿ. ಅವೇನಿರ್ತಾವಲ್ಲ ಒಂದ್ರ ಕೆಳಗ್ ಒಂದು, ಒಂದಾದ್ಮೇಲೆ ಒಂದರಂತೆ ಅರೇಂಜ್ ಆಗಿರಂಗಿಲ್ಲ. ಸೊ ಆ ರೀತಿಯಾದಂತ ಡೇಟಾ ಸ್ಟ್ರಕ್ಚರ್ ಏನಂತ ಕರಿತೇವೆ ನಾವು, ನಾನ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೇವೆ. ಇಟ್ ಈಸ್ ಕಾಲ್ಡ್ ಆಸ್ ನಾನ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. Okay, so you can see here, non-primitive data structure has again been classified into two types. One is linear and another one is non-linear. Linear are the examples. Arrays, you know array. Array ola heng store madirthevu na. This is array, stack, queue and linked list. Array heng irthaitu nimda? This is your array. Array A. ಜೀರೋತ್ ಎಲಿಮೆಂಟ್, ಫಸ್ಟ್ ಎಲಿಮೆಂಟ್, ಸೆಕೆಂಡ್ ಎಲಿಮೆಂಟ್, ಥರ್ಡ್ ಎಲಿಮೆಂಟ್, ಈ ರೀತಿ ಸಿಕ್ವೆನ್ಶಿಯಲಿನೇ ಇರ್ತಾವಿಲ್ಲ ಅರೆ ಒಳಗ. ಸಿಕ್ವೆನ್ಶಿಯಲಿ ಇರ್ತಾವಿಲ್ಲ ಅರೆ ಒಳಗಡೆಗೆ. ವಾಟ್ ಈಸ್ ದ ಡೆಫಿನೇಷನ್ ಆಫ್ ಅರೆ? ವಾಟ್ ಈಸ್ ದ ಡೆಫಿನೇಷನ್ ಆಫ್ ಅರೆ? What is the definition of array? Okay, collection of similar data types. ಅದು collection ಯಾವ ರೀತಿ ಇರ್ತೈತಿ, ಈ ರೀತಿ ಬುಕ್ ರ್ಯಾಕ್ ನಾಗ್ ನಾವ್ ಅರೇಂಜ್ ಮಾಡಿರ್ತೇವಲ್ಲ ಆ ರೀತಿ, ಒಂದಾದ್ಮೇಲೆ ಒಂದರಂತೆ. ಅರೇ ಈಸ್ ಅನ್ ಎಕ್ಸಾಂಪಲ್ ಆಫ್ ಲಿನಿಯರ್ ಡೇಟಾ ಸ್ಟ್ರಕ್ಚರ್. ಅದೇ ರೀತಿಯಾಗಿ ಅಲ್ಲಿ ಇನ್ನೊಂದ್ ಮೂರ್ ಎಕ್ಸಾಂಪಲ್ಸ್ ಇದು. ಒಂದು ಸ್ಟ್ಯಾಕ್. ಸ್ಟ್ಯಾಕ್ ಈಸ್ ಆಲ್ಸೋ ನಥಿಂಗ್ ಬಟ್ ಅ ಸಿಕ್ವೆನ್ಸ್ಡ್ ಆರ್ ಲಿನಿಯರ್ ಕಲೆಕ್ಷನ್ ಆಫ್ ಡೇಟಾ ಐಟಮ್ಸ್ ವೆರ್ ಯು ಕ್ಯಾನ್ ಇನ್ಸರ್ಟ್ ದ ಎಲಿಮೆಂಟ್. ಈ ರೀತಿ ಒಂದ್ ಬಾಕ್ಸ್ ಇದ್ದಂಗ, ಅದು ಒಂದೇ ಓಪನಿಂಗ್ ಇರ್ತೈತಿ. ಒಳಗ್ ಬರ್ಬೇಕಾದ್ರು ಅಲ್ಲಿಂದ ಬರ್ಬೇಕು, ಹೊರಗ್ ಹೋಗ್ಬೇಕಾದ್ರು ಅಲ್ಲಿಂದಾನೆ ಹೋಗ್ಬೇಕು. ವೆನ್ ಎವರ್ ಯು ವಾಂಟ್ ಟು ಆಡ್ ನ್ಯೂ ಎಲಿಮೆಂಟ್, ಯು ನೀಡ್ ಟು ಎಂಟರ್ ಫ್ರಮ್ ದಿಸ್ ಎಂಡ್ ಓನ್ಲಿ, ಅಂಡ್ ವೆನ್ ಎವರ್ ಯು ಆರ್ ರಿಮೂವಿಂಗ್ ದ ಎಲಿಮೆಂಟ್ಸ್ ಯು ಆರ್ ರಿಮೂವಿಂಗ್ ಫ್ರಮ್ ದಟ್ ಎಂಡ್ ಓನ್ಲಿ. ಇದು ಕೂಡ ಏನು, ಕಲೆಕ್ಷನ್ ಆಫ್ ಎಲಿಮೆಂಟ್ಸ್, ಡೇಟಾ ಎಲಿಮೆಂಟ್ಸ್ ವೆರ್ ಇನ್ಸರ್ಷನ್ ಅಂಡ್ ಡಿಲೀಷನ್ಸ್.
ಒಳಗ್ ಹಾಕೋದು ಹೊರಗ ತೆಗಿಯೋದು ಎರಡು ಏನಾಗ್ತಾವು ಒಂದೇ ದಂಡಿಯಿಂದ ಆಗ್ತೈತಿ. ಅದಕ್ಕ ನಾವೇನಂತ ಕರಿತೀವಿ ಸ್ಟ್ಯಾಕ್ ಅಂತ ಹೇಳಿ ಕರಿತೀವಿ. ಇಟ್ ಈಸ್ ಕಾಲ್ಡ್ ಆಸ್ ಸ್ಟ್ಯಾಕ್. ಸ್ಟ್ಯಾಕ್ ಈಸ್ ನಥಿಂಗ್ ಬಟ್ ಆರ್ಡರ್ಡ್ ಕಲೆಕ್ಷನ್. ಇಟ್ ಈಸ್ ಅನ್ ಆರ್ಡರ್ಡ್ ಕಲೆಕ್ಷನ್ ಅಂಡ್ ಯು ಆರ್ ಗೋಯಿಂಗ್ ಟು ಮೇಕ್ ಇನ್ಸರ್ಷನ್ಸ್ ಅಂಡ್ ಡಿಲೀಷನ್ಸ್ ಫ್ರಮ್ ದ ಸೇಮ್ ಎಂಡ್. ಈಗ ನೆಕ್ಸ್ಟ್ ನೀವು ಇದನ್ನೇ ಕಲಿತೀರಿ. ಇದ ನೆಕ್ಸ್ಟ್ ಥರ್ಡ್ ಯೂನಿಟ್ ನಾಗ ಸೆಕೆಂಡ್ ಚಾಪ್ಟರ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ದ ಸ್ಟ್ಯಾಕ್ ಇಟ್ ಸೆಲ್ಫ್. ದೆನ್ ದೇರ್ ಈಸ್ ಅನ್ ಅನದರ್ ಎಕ್ಸಾಂಪಲ್ ಕಾಲ್ಡ್ ಆಸ್ ಕ್ಯೂ. ಕ್ಯೂ ಅಂತ ಹೇಳಿ ಕರಿತೇವೆ. ಕ್ಯೂನು ಏನು, ಇಟ್ ಈಸ್ ಆಲ್ಸೋ ಆರ್ಡರ್ಡ್ ಕಲೆಕ್ಷನ್ ಬಟ್ ಹಿಯರ್ ಯು ಹ್ಯಾವ್ ಟು ಓಪನಿಂಗ್ಸ್, ಒಂದು ಒಳಗ್ ಬರ್ಲಿಕ್ಕೆ ಒಂದು ಹೊರಗ್ ಹೋಗ್ಲಿಕ್ಕೆ. ದಟ್ ಮೀನ್ಸ್ ಇನ್ಸರ್ಷನ್ಸ್ ಕ್ಯಾನ್ ಬಿ ಡನ್ ಫ್ರಮ್ ಒನ್ ಎಂಡ್ ಅಂಡ್ ಡಿಲೀಷನ್ಸ್ ವಿಲ್ ಬಿ ಡನ್ ಫ್ರಮ್ ಒನ್ ಎಂಡ್. ಹಾಕೋದು ಒಂದ್ ಕಡೆಯಿಂದ, ಹೊರಗ್ ತೆಗಿಯೋದು ಇನ್ನೊಂದ್ ಎಂಡ್ ಇಂದ. ಒಂದು ಬಾಕ್ಸ್ ವಿಚ್ ಹ್ಯಾಸ್ ಟೂ ಓಪನಿಂಗ್ಸ್, ಒನ್ ಇಸ್ ಫಾರ್ ಇನ್ಸರ್ಷನ್, ಒನ್ ಇಸ್ ಫಾರ್ ಎಕ್ಸರ್ಷನ್. ನೀವು ನೋಡಿರ್ಬೇಕು ದೊಡ್ಡ ದೊಡ್ಡ ಕ್ಲಾಸ್ ರೂಮ್ ಅಥವಾ ಸಿನಿಮಾ ಹಾಲ್, ಎಂಟ್ರೆನ್ಸ್ ಒಂದು ಎಕ್ಸಿಟ್ ಒಂದು ಬೇರೆ ಬೇರೆ ಕಡೆ ಇರ್ತೈತಿಲ್ಲ. ಸೊ ದಟ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಕ್ಯೂ. ಆ ರೀತಿಯಾದಂತ ಇಂಪ್ಲಿಮೆಂಟೇಷನ್ಸ್ ಗೆ ನಾವೇನಂತ ಕರಿತೀವಿ ಕ್ಯೂ ಅಂತ ಹೇಳಿ ಕರಿತೀವಿ. ನಮ್ ಕಾಲೇಜ್ ನಾಗ ಇರುವಂತ ಕ್ಲಾಸ್ ರೂಮ್ಸ್ ಇದಾವಲ್ಲ, ದೇ ಆರ್ ಎಕ್ಸಾಂಪಲ್ಸ್ ಆಫ್ ಸ್ಟ್ರಾಕ್ ವೇರ್ ಯು ಆರ್ ಗೋಯಿಂಗ್ ಟು ಎಂಟರ್ ಫ್ರಮ್ ದ ಸೇಮ್ ಡೋರ್ ಅಂಡ್ ಯು ಆರ್ ಗೋಯಿಂಗ್ ಟು ಎಕ್ಸಿಟ್ ಫ್ರಮ್ ದ ಸೇಮ್ ಡೋರ್. ಸೊ ಅದು ಸ್ಟ್ರಾಕ್. ಎಂಟ್ರೆನ್ಸ್ ಈಗ ಒಂದ್ ಬೇರೆ, ಎಕ್ಸಿಟ್ ಈಗ ಒಂದ್ ಬೇರೆ ಇತ್ತು ಅಂತಂದ್ರೆ ಅದನ್ನ ನಾವೇನಂತ ಕರಿತೀವಿ ಕ್ಯೂ ಅಂತ ಹೇಳಿ ಕರಿತೀವಿ. And then you have a linked list. As the name indicates, list means, again, it is the collection. List. Adra, alli link establish martevi now. How you are going to establish the link? One information, no? Next information, yav location olagada, adar the link na hold martevi. Okay, this is first item. First data item stored. It is going to have a link with the second element. Idukk ಥರ್ಡ್ ಎಲಿಮೆಂಟ್ ಜೊತೆ ಲಿಂಕ್ ಇದೆ. ಯು ಆರ್ ಅಗೇನ್ ಅರೇಂಜಿಂಗ್ ದ ಎಲಿಮೆಂಟ್ಸ್ ಇನ್ ಸಿಕ್ವೆನ್ಶಿಯಲ್ ಆರ್ಡರ್. ದಟ್ಸ್ ವೈ ಇಟ್ ಈಸ್ ಅ ಲೀನಿಯರ್ ಡೇಟಾ ಟೈಪ್ ಆರ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಬಟ್ ಒಂದಾದ್ಮೇಲೆ ಒಂದರಂತೆ ಇರಂಗಿಲ್ಲ, ಎಲ್ಲಿ ಬೇಕಾದಲ್ಲಿ ಇದ್ರ ಮೆಮರಿ ಒಳಗ ಒಂದು ಇನ್ನೊಂದಕ್ಕ ಕನೆಕ್ಟೆಡ್ ಇರ್ತೈತಿ. ಸೊ ದಿಸ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಲಿಂಕ್ಡ್ ಲಿಸ್ಟ್ ಅಂಡ್ ಇಟ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಇಸ್ ಇಟ್ ಕ್ಲಿಯರ್? Yes, ma'am. Okay. So, ಇದ್ರೊಳಗಡೆಗೆ ಫೈಲ್ಸ್ ಒಂದ್ ಬರ್ತೈತಿ. ಫೈಲ್ ಆಲ್ಸೋ ವೇರ್ ಯು ಆರ್ ಗೋಯಿಂಗ್ ಟು ಸ್ಟೋರಿ. ಇಲ್ಲ, ಅದು ಫೈಲ್ ಅನ್ನ ಕೊಟ್ಟಿಲ್ಲ, ನಾನೊಂದು ಡೈಗ್ರಾಮ್ ಕಳಿಸ್ತೀನಿ ಅಂತ ನಿಮಗ್ ನೋಟ್ಸ್ ಒಳಗೆ. ಫೈಲ್ ಅಗೇನ್, ಫೈಲ್ ಈಸ್ ನಥಿಂಗ್ ಬಟ್ ಎಲಿಮೆಂಟ್ಸ್ ಒಂದಾದ್ಮೇಲೆ ಒಂದ್ರಂತಾನೆ ಕಲೆಕ್ಟ್ ಮಾಡಿರ್ತೀವಿ. ಸೊ ಫೈಲ್ ಈಸ್ ಅನದರ್ ಎಕ್ಸಾಂಪಲ್ ಆಫ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಒಂದ್ ಫೈಲ್, ಅದ್ರೊಳಗು ಎಲಿಮೆಂಟ್ಸ್ ಫಸ್ಟ್ ಲೈನ್ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಒಂದಾದ್ಮೇಲೆ ಒಂದ್ರಂತಾನೆ ಎಲಿಮೆಂಟ್ಸ್ ಇರ್ತಾವ. ಸೊ ದೇ ಆರ್ ಕಾಲ್ಡ್ ಆಸ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಅದನ್ನ ನಾವೇನಂತ ಕರಿತೀವಿ, ಫೈಲ್ ಅನ್ನು ಕೂಡ ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೀವಿ. ದೀಸ್ ಆರ್ ಆಲ್ ದ ಎಕ್ಸಾಂಪಲ್ಸ್ ಆಫ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್. ಅಂಡ್ ಅನದರ್ ಕ್ಲಾಸಿಫಿಕೇಶನ್ ಆಫ್ ನಾನ್ ಪ್ರಿಮಿಟಿವ್ ಡೇಟಾ ಸ್ಟ್ರಕ್ಚರ್ ಈಸ್ ನಾನ್ ಲೀನಿಯರ್, ವೇರ್ ಯುಲ್ ಬಿ ಹ್ಯಾವಿಂಗ್ ಒನ್ ಪ್ರಿಡೆಸೆಸರ್. ಮ್ಯಾಲ್ ಒಬ್ರೇ ಇರ್ತಾರ, ಆದ್ರೆ ಕೆಳಗಡೆಗೆ ಮೋರ್ ದೆನ್ ಒನ್ ಪ್ರೆಸೆಂಟ್ ಇರಬಹುದು ಅಥವಾ ಇಲ್ದೇನು ಇರಬಹುದು, ಕಂಪಲ್ಸರಿ ಅಂತಲ್ಲ. ಬಟ್ ಇಲ್ಲಿ ಸಿಕ್ವೆನ್ಶಿಯಲ್ ಅರೇಂಜ್ಮೆಂಟ್ ಇರಂಗಿಲ್ಲ. ಹಿಯರ್ ವಿಲ್ ನಾಟ್ ಬಿ ಹ್ಯಾವಿಂಗ್ ಎನಿ ಸಿಕ್ವೆನ್ಶಿಯಲ್ ಅರೇಂಜ್ಮೆಂಟ್. ನಾನ್ ಲೀನಿಯರ್ ಅಂತಂದ್ರೆ ಇದು ಒಂದು, ಇದಕ್ಕೆ ಎರಡು, ಮತ್ ಇದಕ್ ಒಂದೆರಡು, ಇದಕ್ಕೇನು ಇಲ್ದೆ ಇರಬಹುದು. ಸೊ ಈ ರೀತಿಯಾದಂತ ಅರೇಂಜ್ಮೆಂಟ್ ಗೆ ನಾವೇನಂತ ಕರಿತೀವಿ, ನಾನ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೀವಿ. ಸಿಯರ್ ಒಂದ್ ಎಲಿಮೆಂಟ್ ಐತಿ, ಅದಕ್ಕ ಇಬ್ರು ಫಾಲೋವರ್ಸ್ ಅದಾರ, ಇದಕ್ ಮತ್ ಇಬ್ರು ಅದಾರ, ದಿಸ್ ಡಸ್ ನಾಟ್ ಹ್ಯಾವ್ ಎನಿಥಿಂಗ್. ಸೊ ಈ ರೀತಿಯಾದಂತ ವಿಚ್ ಈಸ್ ನಾಟ್ ಸಿಕ್ವೆನ್ಶಿಯಲ್, ವಿಚ್ ಈಸ್ ನಾಟ್ ಅರೇಂಜ್ಡ್ ಸಿಕ್ವೆನ್ಶಿಯಲಿ, ಒಂದು ಪ್ರಿಡೆಸೆಸರು ಬಟ್ ಒಂದಕ್ಕಿಂತ ಜಾಸ್ತಿ ಸಕ್ಸೆಸರು ಇದ್ರು ಅಂತಂದ್ರೆ ಅದನ್ನ ನಾವೇನಂತ ಕರಿತೀವಿ, ನಾನ್ ಲೀನಿಯರ್ ಡೇಟಾ ಸ್ಟ್ರಕ್ಚರ್ ಅಂತ ಕರಿತೇವೆ. ಅಂಡ್ ಎಕ್ಸಾಂಪಲ್ ಫಾರ್ ದಿಸ್ ಈಸ್ ಟ್ರೀ ಅಂಡ್ ಗ್ರಾಫ್. ಟ್ರೀ ಎಲ್ಲಾರು ನೋಡಿರಿ, ನಾರ್ಮಲ್ ಟ್ರೀನ ನೋಡಿರಿ, ಗಿಡ ಬ್ರಾಂಚಸ್ ಹೆಂಗ್ ಬೇಕಾದಂಗ ಇರ್ತಾವ, ಒಂದ್ ರೂಟ್ ಇರ್ತೈತಿ, ಅದಕ್ಕ ಮೆನಿ ಬ್ರಾಂಚಸ್ ಇರ್ತಾವ, ಮತ್ ಒಂದ್ ಬ್ರಾಂಚ್ ಇಂದ ಅಲ್ಲಿ ಮತ್ ಮಲ್ಟಿಪಲ್ ಬ್ರಾಂಚಸ್ ಇರ್ತಾವ, ಅದಕ್ಕ ಹೂ ಎಲಿ ಇರ್ತಾವ, ಎಲಿಗೆ ಹೂವ ಇರ್ತಾವ, ಹೂವಿಗೆ ಮುಂದ ಏನಾಗುತ್ತ ಹಣ್ಣು ಕಾಯಿ ಆಗ್ತಾವ, ರೈಟ್? ಸೊ ಇನ್ ದ ಸೇಮ್ ವೇ ಇನ್ ಡೇಟಾ ಸ್ಟ್ರಕ್ಚರ್ ಆಲ್ಸೋ ಯು ಹ್ಯಾವ್ ಅ ಡೇಟಾ ಸ್ಟ್ರಕ್ಚರ್ ಕಾಲ್ಡ್ ಆಸ್ ಅ ಟ್ರೀ.
ನಿಮಗೆ ಒಂದು ಟ್ರೀ ಅನ್ನುವಂತ ಡೇಟಾ ಸ್ಟ್ರಕ್ಚರ್ ಅದ ವಿಚ್ ಮೀನ್ಸ್ ಇಟ್ ವಿಲ್ ಬಿ ಹ್ಯಾವಿಂಗ್ ಅ ರೂಟ್ ಒಂದು ರೂಟ್ ಇರ್ತೈತಿ this is root again you have branches for this is called as root idana root anta kaitara and these are called as child yoken antavi children nu anta kaitara left child right child left child right child left child right child eradade irbekantilla jaastinu kuda ಇರಬಹುದು ಸೊ ದಿಸ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಟ್ರೀ ಇದನ್ನ ನಾವೇನಂತ ಕರಿತೀವಿ ಟ್ರೀ ಅಂತ ಕರಿತೀವಿ ಇಟ್ ಈಸ್ ಅ ನಾನ್ ಲಿನಿಯರ್ ಡೇಟಾ ಸ್ಟ್ರಕ್ಚರ್ ಇಲ್ಲಿ ಎಲಿಮೆಂಟ್ಸ್ ಇರ್ತಾವ ಇಲ್ಲಿ ಡೇಟಾ ಎಲಿಮೆಂಟ್ಸ್ ಇರ್ತಾವ ಇಂಟೀಜರ್ ಬೇಕಂದ್ರೆ ಇಂಟೀಜರು ಕ್ಯಾರೆಕ್ಟರ್ ಬೇಕಂದ್ರೆ ಕ್ಯಾರೆಕ್ಟರು ಫ್ಲೋಟ್ ಬೇಕಂದ್ರೆ ಫ್ಲೋಟ್ ಯಾವ ರೀತಿ ಬೇಕಾದಂತ ವ್ಯಾಲ್ಯೂಸ್ ಅನ್ನಾದ್ರೂ ಸ್ಟೋರ್ ಮಾಡಬಹುದು ಅಂಡ್ ವಿತ್ ದ ಹೆಲ್ಪ್ ಆಫ್ ದಿಸ್ ಯು ಕ್ಯಾನ್ ಪರ್ಫಾರ್ಮ್ ಡಿಫ್ರೆಂಟ್ ಆಪರೇಷನ್ಸ್ ಟ್ರಾವರ್ಸಲ್ಸ್ ಅಂತ ಹೇಳಿ ಬರ್ತಾವ ಇಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಹೋಗ್ಬೋದು ಇಲ್ಲಾಂದ್ರೆ ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಬೇರೆ ಬೇರೆ ಆರ್ಡರ್ ಇನ್ ವಿಚ್ ಯು ಕ್ಯಾನ್ ಟ್ರಾವರ್ಸ್ ದ ಟ್ರೀ ಸೊ ದಿಸ್ ಈಸ್ ಟ್ರೀ ಅಂಡ್ ವಿತ್ ಇನ್ ದ ಟ್ರೀ ಅಗೇನ್ ಯು ಹ್ಯಾವ್ ಡಿಫ್ರೆಂಟ್ ಕ್ಲಾಸಿಫಿಕೇಶನ್ಸ್ ಕಂಪ್ಲೀಟ್ ಟ್ರೀ ಬೈನರಿ ಟ್ರೀ ಅಂತ ಹೇಳಿ ಬರ್ತೈತಿ ಆಮೇಲೆ ಲೆವೆಲ್ಸ್ ಬರ್ತಾವ ಇವು ದಂಡಿಗೆ ಇರ್ತಾವಲ್ಲ ದೀಸ್ ಆರ್ ಕಾಲ್ಡ್ ಆಸ್ ಲೀವ್ಸ್ ಲಾಸ್ಟ್ ಬರುವಂತವಕ್ಕ ಲೀಫ್ ಅಂತ ಕರಿತೇವೆ ಇವು ಇಂಟರ್ಮೀಡಿಯೇಟ್ ನೋಡ್ಸ್ ದಟ್ node which does not have any children is called as a leaf node allige mugitu mundu branches agangilla annodanna hellike dandige baruvanta nodes na en anta karitara leaf nodes anta heli karitara and this is a root so this is non linear id sequential ada enilla there is no sequential arrangement of the data this is an example of a non linear data structure in the same way you have graph there is another data structure which is called as a graph so this is graph yuka vertices anta karitara these are called as vertices and ivu eradanna connect maduvanta line ge enanta karitevi edge anta karitara vertices and edge graph is nothing but a collection of vertices and edges it is represented as g of v comma v g stands for graph set vertices and edges graph is nothing but a set of vertices and edges it may be having the direction il torslikatit nodu the traveling or the connectivity is from vertex 1 to vertex 2 illi vertex 1 to vertex 3 vertex 3 to vertex 4 vertex 4 to vertex 2 ee riti travel madlikke barangilla 2 dinda 4 ige barlik barangilla athwa 4 inda 3 ige barak barangilla you have to always move from 3 to 4 4 to 2 ee riti compulsory yav direction olag move aagbeku annodha heltidru andre ಅದನ್ನ ಡೈರೆಕ್ಟೆಡ್ ಗ್ರಾಫ್ ಅಂತ ಕರಿತೀವಿ ಆರ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಡೈಗ್ರಾಫ್ ಅಂತಾನು ಕರೀತಾರೆ ಡೈರೆಕ್ಟೆಡ್ ಗ್ರಾಫ್ ಆರ್ ಡೈಗ್ರಾಫ್ ಅ ಗ್ರಾಫ್ ವಿಚ್ ಕಂಟೈನ್ಸ್ ಡೈರೆಕ್ಷನ್ಸ್ ಈ ರೀತಿಯಾದಂತ ಆರೋ ಮಾರ್ಕ್ಸ್ ಇದ್ದು ಅಂತಂದ್ರೆ ಅದನ್ನ ಡೈಗ್ರಾಫ್ ಅಥವಾ ಡೈರೆಕ್ಟೆಡ್ ಗ್ರಾಫ್ ಅಂತ ಕರಿತೀವಿ ಆ ರೀತಿ ಆರೋಸ್ ಇರ್ಲಿಲ್ಲ ಅಂತಂದ್ರೆ ಬರೀ ಇಷ್ಟೇ ಇತ್ತು ಅಂತಂದ್ರೆ ಯು ಕ್ಯಾನ್ ಮೂವ್ ಫ್ರಮ್ 1 ಟು 2 ಆರ್ 2 ಟು 1 There is no compulsion that you have to move in this particular direction only. Idanna undirected graph anta karitara. Directions irlilla yav kade move aagbeku annodanna heltirlilla antandra adanna undirected graph anta heli karitara. So graphs are of two types. Main classification matte idro sub classifications bartav that you are going to study in a subject called as design and analysis of algorithm. Ada ante subject kuda kalithiri. So directed graph and undirected graph. Directed graph ಗೆ ಡೈಗ್ರಾಫ್ ಅಂತಾನು ಕರೀತಾರೆ. So this is the classification of data structure. Main classification of primitive, non-primitive. And in the non-primitive, again you have linear, non-linear, and examples of each data structure. Is it clear?
Yargare in doubt so.